ಜಾಮೀನು ಅರ್ಜಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ ಅಂದ್ರೆ ಇವಾಗ ಲಂಚ್ ಬ್ರೇಕ್ ಕೊಡಬೇಕಾಗಿತ್ತು 1:30ಗೆ ಕೊಡಬೇಕಾಗಿತ್ತು ಕೊಟ್ಟಿರಲಿಲ್ಲ 2 ಗಂಟೆ ಕೊಟ್ಟಿದ್ದಾರೆ ನನ್ನ ಪ್ರಕಾರ ಲಂಚ್ ಬ್ರೇಕ್ ಆದ್ಮೇಲೆ ಕಂಟಿನ್ಯೂ ಮಾಡ್ತಾರಾ ಅಥವಾ ಯಾವಾಗ ಅಂತಕಂತದನ್ನ ನೋಡಬೇಕು ಸದ್ಯಕ್ಕೆ ಈಗ ಜಾಮೀನು ಅರ್ಜಿ ವಿಚಾರಣೆಯನ್ನ ಮುಂದೂಡಲಾಗಿದೆ ಜಾಮೀನು ಅರ್ಜಿ ವಿಚಾರಣೆಯನ್ನ ಸದ್ಯಕ್ಕೆ ಮುಂದೂಡಲಾಗಿದೆ ಸಿವಿ ನಾಗೇಶ್ ಅವರ ವಾದ ಮುಕ್ತಾಯ ಆಯ್ತಾ ಮತ್ತೆ ಅವರಿಗೆ ಟೈಮ್ ಕೊಡ್ತಾರಾ ಗೊತ್ತಿಲ್ಲ ಮಧ್ಯಾಹ್ನ 2:45 ಕ್ಕೆ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿದ್ದಾರೆ 2:45 ಅಲ್ಲಿಗೆ 45 ನಿಮಿಷ ಈಗ ಲಂಚ್ ಬ್ರೇಕ್ ಅನ್ನು ಕೋರ್ಟ್ ತೆಗೆದುಕೊಂಡಿದೆ ಆಮೇಲೆ ಏನೇ ಆದರೂ ಕೂಡ ಇವತ್ತು ತೀರ್ಪು ಬರಲಿಲ್ಲ ಅಂತಂದ್ರೆ ನಾಳೆ ನಾಡಿದ್ದು ಮತ್ತೆ ಭಾನುವಾರ ಕಂಟಿನ್ಯೂಸ್ 3 ದಿನ ರಜೆ ಇದೆ ನಾಳೆ ಆಯುಧ ಪೂಜೆ ನಾಡಿದ್ದು ವಿಜಯದಶಮಿ ಮತ್ತೆ ಭಾನುವಾರ ಇನ್ನೇನಿದ್ರೂ ಸೋಮವಾರಕ್ಕೆ ಹೋಗುತ್ತೆ ಅಲ್ಲಿ ತನಕ ಯಾರಿಗೂ ಬಿಡುಗಡೆ ಇಲ್ಲ ಒಂದು ವೇಳೆ ಏನಾದರೂ ತೀರ್ಪು ಬರಲಿಲ್ಲ ಅಂದ್ರೆ ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ನರಸಿಂಹಮೂರ್ತಿ ಅವರಿಂದ ಪಡ್ಕೊಳ್ಳೋಣ ಮೂರ್ತಿ ಈಗ ಇವತ್ತೇ ಎಲ್ಲವೂ ಕೂಡ ಕಂಪ್ಲೀಟ್ ಆಗೋ ಸಾಧ್ಯತೆ ಇದೆಯಾ ವಾದ ಪ್ರತಿವಾದಗಳು ಯಾಕೆಂದ್ರೆ ಇನ್ನು ಮುಂದಿನ 3 ದಿನಗಳು ಕೋರ್ಟ್ಗೆ ರಜೆ ಇರುತ್ತೆ ಅರವಿಂದ ಬಹುತೇಕ ಇವತ್ತು ವಾದ ಪ್ರತಿವಾದ ಎರಡು ಕೂಡ ಮುಗಿಯುವ ಎಲ್ಲಾ ಲಕ್ಷಣಗಳು ಕಂಡುಬರ್ತಿದೆ ಯಾಕಂತ ಹೇಳಿದ್ರೆ ಈಗಾಗಲೇ ಒಂದು ಸುತ್ತಿನ ಸಿವಿ ನಾಗೇಶ್ ಅವರ ವಾದ ಮುಗಿದಿದೆ ಅದಕ್ಕೆ ಪ್ರತಿಯಾಗಿ ಎಸ್ಪಿಪಿ ಅವರು ಕೂಡ ವಾದವನ್ನ ಮುಗಿಸಿದ್ರು ಆದ್ರೆ ಎಸ್ಪಿಪಿ ಅವರ ವಾದದ ಮೇಲೆ ಪ್ರತಿವಾದವನ್ನ ಮಾಡೋದಾಗಿ ಸಿವಿ ನಾಗೇಶ್ ಅವರು ಕೋರ್ಟ್ನಲ್ಲಿ ಕೇಳಿಕೊಂಡಂತಹ ಹಿನ್ನೆಲೆಯಲ್ಲಿ ಮತ್ತೆ ಅವರಿಗೆ ಇದೀಗ ಪ್ರತಿವಾದವನ್ನ ಸಲ್ಲಿಕೆ ಮಾಡೋದಕ್ಕೆ ಅವಕಾಶವನ್ನ ನೀಡಲಾಗಿತ್ತು ಇದೀಗ ಏನಾದರೂ ಸಿವಿ ನಾಗೇಶ್ ಅವರು ತಮ್ಮ ವಾದವನ್ನ ಕಂಪ್ಲೀಟ್ ಮಾಡಿದಂತಹ ಸಂದರ್ಭದಲ್ಲಿ ಅದಾದ ಬಳಿಕ ಮತ್ತೆ ಏನಾದರೂ ಎಸ್ಪಿಪಿ ಅವರು ಮತ್ತೆ ತಮಗೆ ಕಾಲಾವಕಾಶವನ್ನ ಕೇಳಿದಂತಹ ಸಂದರ್ಭದಲ್ಲಿ ಕಾಲಾವಕಾಶವನ್ನ ನೀಡಬಹುದು ಇಲ್ಲವಾದಲ್ಲಿ ಇವತ್ತು ಬಹುತೇಕ ವಾದ ಪ್ರತಿವಾದ ಎರಡೂ ಕೂಡ ಮುಕ್ತಾಯವಾಗಿ ಆರ್ಡರ್ಗೆ ಆದೇಶ ನಿಗದಿ ಆಗಬಹುದು ಯಾವುದಾದ್ರೂ ಒಂದು ದಿನ ಈಗಾಗಲೇ ಪವಿತ್ರ ಗೌಡ ರವಿಶಂಕರ್ ಸೇರಿದಂತೆ ಉಳಿದ ಆರೋಪಿಗಳ ಜಾಮೀನಿನ ಆದೇಶ ಇದೇ ತಿಂಗಳ 14ನೇ ತಾರೀಕಿಗೆ ಮುಂದೂಡಿಕೆಯಾಗಿದೆ ಬಹುತೇಕ ಇವತ್ತು ವಾದ ಪ್ರತಿವಾದಗಳು ಮುಗಿದು ಮುಂದೊಂದು ದಿನ ಆದೇಶಕ್ಕೆ ಕಾಯ್ದಿರಿಸಬಹುದು ಮಾನ್ಯ ನ್ಯಾಯಾಧೀಶರು ಜಡ್ಜ್ಮೆಂಟ್ ಅನ್ನ ರಿಸರ್ವ್ ಮಾಡೋ ಉದ್ದೇಶ ಏನು ಎಲ್ಲ ಮುಕ್ತಾಯ ಆಗಿದ್ರೆ ಜಡ್ಜ್ಮೆಂಟ್ ಅವತ್ತೊಂದು ದಿನನೇ ಯಾಕೆ ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ ಅಂತ ಮೂರ್ತಿ ಅರವಿಂದ ಬಹುತೇಕ ಈಗ ಜಡ್ಜ್ಮೆಂಟ್ ಅನ್ನ ಬರ್ಸೋದಕ್ಕೆ ಸಮಯ ಹಿಡಿಯುತ್ತೆ ಹೀಗಾಗಿ ಬಹುತೇಕ ಇವತ್ತು ವಾದ ಪ್ರತಿವಾದ ಮುಗಿದ ಬಳಿಕ ಜಡ್ಜ್ಮೆಂಟ್ ಅನ್ನ ಬರೆಸುವ ಅವಶ್ಯಕತೆ ಇರುತ್ತೆ ಹೀಗಾಗಿಯೇ ಜಡ್ಜ್ಮೆಂಟ್ ಡೇ ಅನ್ನ ನಿಗದಿಪಡಿಸ್ತಾರೆ ಇಂಥ ದಿನ ಅಂತೇಳಿ ಬಹುಶಃ ಈಗಾಗಲೇ ಪವಿತ್ರ ಗೌಡ ಇರ್ಬೋದು ಅಥವಾ ಈ ಉಳಿದ ಆರೋಪಿಗಳೇ ಇರ್ಬೋದು ಅವರ ಆದೇಶ ಜಾಮೀನಿನ ಆದೇಶದ ದಿನ ಏನಿದೆ ಅದನ್ನ 14ಕ್ಕೆ ಮುಂದೂಡಲಾಗಿದೆ ಇನ್ ಕೇಸ್ ಇವತ್ತು ಸಿವಿ ನಾಗೇಶ್ ಅವರು ತಮ್ಮ ಪ್ರತಿವಾದವನ್ನ ಸಲ್ಲಿಕೆ ಮಾಡಿ ಮುಗಿಸಿದಂತಹ ಸಂದರ್ಭದಲ್ಲಿ ಎಸ್ಪಿಪಿ ಅವರು ಮತ್ತೆ ಸಮಯವನ್ನ ತೆಗೆದುಕೊಳ್ತಕ್ಕಂತಹ ಎಲ್ಲಾ ಸಾಧ್ಯತೆ ಇದೆ ಯಾಕಂತ ಹೇಳಿದ್ರೆ ಇದೀಗ ಒಂದಷ್ಟು ಲೋಪಗಳನ್ನ ಸಿವಿ ನಾಗೇಶ್ ಅವರು ಎತ್ತಿದ್ದಾರೆ ಆ ಲೋಪಕ್ಕೆ ಯಾವ ರೀತಿಯಾದಂತಹ ವಾದ ಮಂಡನೆಯನ್ನ ಎಸ್ಪಿಪಿ ಅವರು ಕೊಡ್ತಾರೆ ನೋಡ್ಬೇಕು ಅದಾದ ಬಳಿಕ ಮತ್ತೆ ಮಾನ್ಯ ನ್ಯಾಯಾಲಯದ ನ್ಯಾಯಾಧೀಶರು ಆದೇಶವನ್ನ ನಿಗದಿ ಮಾಡಬಹುದು ಇಂಥ ದಿನ ಆದೇಶವನ್ನ ಕೊಡ್ತೀನಿ ಅನ್ನೋ ಮಟ್ಟಿಗೆ ರೈಟ್ ಥ್ಯಾಂಕ್ ಯು ಮೂರ್ತಿ ತಮ್ಮ ಎಲ್ಲಾ ಮಾಹಿತಿಗೆ